Yes, hi, hello, good morning dear students. In this today's video class, I am going to continue the parts of speech. Yes, dear students. In my last class, I have discussed some of the important concepts of the parts of speech. That is, we have come up with noun, pronoun, verb, adverb and adjectives. And in today's class, I have come up with remaining parts of speech. Okay. So here, the first thing it is, I am going to take one more important part of speech called that is conjunctions. This conjunction. So even the video class only conjunction another concept that I have come up with. This conjunction is one of the foremost important parts of speech is there in English. And conjunctions have played a very important role in English grammar. English grammar ali ee conjunctions antakkantadhu enidiyala tumba important agirthakkantadhu agide. And this conjunction is also called as linkers. So idanna naavu linkers antanu kuda karitha hogu. And this conjunction or the linkers are very important for our speech. However, conjunctions are the same. Conjunctions is nothing but, look at the definition of the conjunction. Conjunction is a word. So conjunction is a word. Conjunction is a word. And what it is going to do means, conjunction is a word that joins. Joins means correlate. Conjunction is a word that joins a verb, phrase or a sentence. Look at here. How far it is? Conjunction is a word. The conjunction antakkantadhu ondu word. So it is going to be joined. It is joined madutha. Yavanna it is going to be joined a verbs. Padagalanna join madutte. It is going to be joined words or else it is going to be joined a phrase. Phrases which are there in the sentences. So sentences are applied to join another or else it has to be taken the phrases, sentences or a words. See, words are na, athava phrases are na, athava sentences are na join matakanta then and away at the conjunctions are the kargahatsavi. Okay. So nowadays, for examples, however conjunctions are examples are na another way. Look at very carefully. I like cooking dash eating then. Look at here. I like cooking dash eating. Another yaw conjunction barbodo. Keep it here. I work quickly dash carefully. Look at one more sentence. So you can have a marble. Conjunction and a hat marble too. Okay, or linker and a hat marble. One more. I can study well out dash the clock strikes. So, examples. So, before going to know about the answers for this one, let I come to know you that there are the three kinds of the conjunctions. Conjunctions are three kinds. So, first kind of the order, that is coordinate conjunctions. Look at here. Again, we are going to three categories here in the conjunctions. So, all the first two. Conjunction agre enu anta gothayitu. What do you mean by conjunction? A conjunction is a word that is going to be joined a words, phrases or sentences. Okay. However, conjunctions yaavu anta nodidre right? Coordinate conjunctions. Again, we are having three categories of the conjunction here. The first category is coordinate conjunction. Enu coordinate conjunction agre? That is, coordinate conjunction is which has to be taken out here like for, and, nor, but, or, yet, so. So, e words are for, and, nor, but, or, yet, so. So, e words are not available body, e words are the sentences that are used body, where these words are come under the conjunctions. So, let them apply another that conjunctions are the priority. Look at here. Here in the conjunctions, we are having a three category, that is coordinative conjunction. In that coordinative conjunction, we are having a words like for, and, nor, but, or, yet, so.
a lived in finish, it has to be joined to work the relationship between the one sentence to another sentence. ಒಂದು ವಾಕ್ಯದಿಂದ ಮತ್ತೊಂದು ವಾಕ್ಯಕ್ಕೆ ರಿಲೇಷನ್ಶಿಪ್ ಅನ್ನು ತೆಗೆದುಕೊಂಡು ಬರ್ತಕ್ಕಂಥ ವರ್ಡ್ಸ್ ನಾವು ಟೂ ರಿಲೇಟಿವ್ ಕಂಜಂಕ್ಷನ್ಸ್ ಅಂತ ಕರೀತಾರೆ. ಹಾಗಾದ್ರೆ ಅದಕ್ಕೆ ವರ್ಡ್ಸ್ ಯಾವ್ದಾಗಿದೆ ಅಂತ ನೋಡೋದಾದ್ರೆ ಕೋ ರಿಲೇಟಿವ್ ವರ್ಡ್ಸ್ ಲೈಕ್ ಬೋತ್ ಅಂಡ್ ಈದರ್ ಆರ್ ನೀದರ್ ನಾಟ್. ಸೊ ದೀಸ್ ಆರ್ ದ ವರ್ಡ್ಸ್. ಓಕೆ, ಸೊ ದೀಸ್ ಆರ್ ದ ವರ್ಡ್ಸ್ ವಿಚ್ ಆರ್ ದೇರ್ ಇನ್ ಕೋ ರಿಲೇಟಿವ್ ಕಂಜಂಕ್ಷನ್ಸ್. And one more type of the conjunction is there, that is a subordinating conjunctions or the subordinating conjunctions. That is the matter. Look at it. Subordinating conjunctions are there after, although, as if, much, before, until, since, and tumba. No, we are having plenty of the subordinating conjunctions are there. ಸೊ ಇವೆಲ್ಲರೂ ಕೂಡ ನಾವು ಕನ್ಜಂಕ್ಷನ್ಸ್ ಅಲ್ಲಿ ಇರ್ತಕ್ಕಂಥ ಡಿಫ್ರೆಂಟ್ ಕ್ಯಾಟಗರೀಸ್ ಅಂತ ನೋಡ್ತಾ ಹೋಗ್ತೀವಿ. ನಾವು ಕಂಪ್ಯೂಟರ್ ಎಕ್ಸಾಂಪಲ್ ಐ ಲೈಕ್ ಟು ಕೀಪ್ ಬ್ಯಾಚ್ ಮೀಟಿಂಗ್ ಅಂತ. ಹಾಗಾದ್ರೆ ಯಾವ ಕನ್ಜಂಕ್ಷನ್ಸ್ ಬರ್ಬೋದು? ಐ ಲೈಕ್ ಕುಕಿಂಗ್ ಬ್ಯಾಚ್ ಮೀಟಿಂಗ್ ಅಂತ ಇದೆ. ಐ ಲೈಕ್ ಕುಕಿಂಗ್ ಇಸ್ ಅ ಒನ್ ಸೆಂಟೆನ್ಸ್ ಅಂಡ್ ಮೀಟಿಂಗ್ ಇಸ್ ಅಗೇನ್ ಇಸ್ ಅ ಇಂಡಿಪೆಂಡೆಂಟ್ ವರ್ಡ್ ಇಸ್. ಸೊ ಹಾಗಾದ್ರೆ ಇವೆರಡ ಸೆಂಟೆನ್ಸ್ ಅನ್ನು ಅಥವಾ ಈ ಎರಡು ಪ್ರೇಸಸ್ ಅನ್ನ ಲಿಂಕ್ ಮಾಡ್ತಕ್ಕಂಥ ವರ್ಡ್ ಯಾವ್ದು ಬರ್ತಾ ಇದೆ? ದಟ್ ಇಸ್ ಅನದರ್ ದನ್ ಅಂಡ್. ನಾವು ಐ ಲೈಕ್ ಕುಕಿಂಗ್ ಅಂಡ್ ಈಟಿಂಗ್. ಇಫ್ ಐ ಡಿಡ್ ರೈಟ್ ಅಂಡ್ ಮೀನ್ಸ್ ಹಿಯರ್ ವಾಟ್ ಆರ್ ಮೀನ್ಸ್? ಐ ಲೈಕ್ ಕುಕಿಂಗ್ ಈಟಿಂಗ್. ವಾಟ್ ಇಟ್ ಇಸ್ ಇಟ್ ಗಿವ್ಸ್ ಎನಿ ಪ್ರಾಪರ್ ಮೀನಿಂಗ್? ನೋ. ದಟ್ ಮೀನ್ಸ್ ಕಂಜಂಕ್ಷನ್ಸ್ ಆರ್ ದ ವರ್ಡ್ಸ್ ದಟ್ ಜಾಯಿನ್ಸ್ ಟುಗೆದರ್ ದ ವರ್ಡ್ಸ್ ಪ್ರೇಸಸ್ ಅಂಡ್ ಸೆಂಟೆನ್ಸಸ್. So these type of the words are going to be called as conjunctions or the linkers. Okay, now read the second example. That is, I work quickly dash carefully. I work quickly tumba bega kelsa martini and carefully tumba jagrutanagi kelsa martini anta idu. Again it is the same thing. We have come up with one more conjunction called, that is and. Okay, I work quickly and carefully. ತುಂಬಾ ಜಾಗೃತನಾಗಿ ಮತ್ತು ಬೇಗ ಕೆಲಸ ಮಾಡ್ತೀನಿ ಅಂತ ಒಂದು ಮೀನನ್ನು ಕೊಡುತ್ತೆ. ಅಂಡ್ ಒಂದು ಎಕ್ಸಾಂಪಲ್, ಐ ಕ್ಯಾನ್ ಸ್ಟಡಿ ವೆಲ್ ಔಟ್ ಡ್ಯಾಶ್ ದ ಕ್ಲಾಕ್ ಸ್ಟ್ರೈಕ್ಸ್ ವೆಲ್ ಅಂತ ಇದೆ. ದಟ್ ಈಸ್ ಐ ಕ್ಯಾನ್ ಸ್ಟಡಿ ವೆಲ್, ಐ ಕ್ಯಾನ್ ಸ್ಟಡಿ ಔಟ್ ಡ್ಯಾಶ್ ದ ಕ್ಲಾಕ್ ಸ್ಟ್ರೈಕ್ ಔಟ್ ದಟ್ ಈಸ್ ಅಂಟಿಲ್ ಅಂಟಿಲ್ ದ ಕ್ಲಾಕ್ ಸ್ಟ್ರೈಕ್ಸ್ ವೆಲ್ ಅಂದ್ರೆ ರಾತ್ರಿ 12 ಗಂಟೆವರೆಗೂ ಕೂಡ ನಾನು ಏನ್ ಮಾಡ್ತೀನಿ, ಸ್ಟಡಿ ಮಾಡ್ತೀನಿ ಅನ್ನೋ ಮೀನಿಂಗ್ ಅನ್ನ ಕೊಡ್ತಾ ಹೋಗುತ್ತೆ. ಸೊ ಹೋಪ್ ವಿ ಹ್ಯಾವ್ ಅಂಡರ್ಸ್ಟ್ಯಾಂಡ್ ದ ಕಾನ್ಸೆಪ್ಟ್ ಆಫ್ ಕಂಜಂಕ್ಷನ್ಸ್. ಓಕೆ, ಆಫ್ಟರ್ ನೋಯಿಂಗ್ ಅಬೌಟ್ ದ ಕಾನ್ಸೆಪ್ಟ್ ಆಫ್ ಕಂಜಂಕ್ಷನ್ಸ್ ಆರ್ ದ ಲಿಂಕರ್ಸ್, ಐ ಹ್ಯಾವ್ ಕಮ್ ಅಪ್ ವಿತ್ ದ ನೆಕ್ಸ್ಟ್ ಥಿಂಗ್. ಇಟ್ ಈಸ್ ಪ್ರಿಪೋಸಿಷನ್ಸ್. ಲುಕ್ ಅಟ್ ದ ವರ್ಡ್ ಪ್ರಿಪೋಸಿಷನ್ಸ್. ನೋಡಿ, ಹೆಸರೆಲ್ಲ ಹೇಳ್ತಾರೆ. ಪ್ರಿಪೋಸಿಷನ್ ಅಂದ್ರೆ ಒಂದು ನೌನ್ ಅಥವಾ ದಟ್ ಇಸ್ ಪ್ರನೌನ್ ನ ಹಿಂದೆ ಆಗ್ತಕ್ಕಂಥದ್ದು. ದಟ್ ಮೀನ್ಸ್ ಪ್ರೀ ಪೊಸಿಷನ್, ತನ್ನ ಪೊಸಿಷನ್ ವಾಕ್ಯದಲ್ಲಿ ಇರ್ತಕ್ಕಂಥ ಪೊಸಿಷನ್ ಅನ್ನು ತೋರಿಸೋಕೆ ಯೂಸ್ ಮಾಡ್ತಕ್ಕಂಥದ್ದನ್ನ ಪ್ರಿಪೋಸಿಷನ್ಸ್ ಅಂತ ಕರೀತಾರೆ. ಹಿಯರ್ ವೆನ್ ಯು ಲುಕ್ ಅಟ್ ಇಟ್ ದ ಡೆಫಿನೇಷನ್ ಫಾರ್ ದ ಪ್ರಿಪೋಸಿಷನ್ಸ್, ದಟ್ ಈಸ್ ಪ್ರಿಪೋಸಿಷನ್ ಈಸ್ ಪ್ಲೇಸ್ಡ್ ಬಿಫೋರ್ ಎ ನೌನ್. ಲುಕ್ ಅಟ್ ಹಿಯರ್, ಪ್ರಿಪೋಸಿಷನ್ ಈಸ್ ಪ್ಲೇಸ್ಡ್ before a noun or a pronoun. ನೋಡಿ, ಈ ಪ್ರಿಪೋಸಿಷನ್ಸ್ ಅನ್ನ ನಾವು ಯಾವಾಗ ಯೂಸ್ ಮಾಡಬೇಕು ಅಂದ್ರೆ ನೌನ್ ಅಥವಾ ಪ್ರನೌನ್ ನ ಹಿಂದೆ ಅಂತ ಹೇಳ್ತಾರೆ. ಯಾಕೆ? ಟು ಶೋ ಇಟ್ಸ್ ರಿಲೇಷನ್ಶಿಪ್ ವಿತ್ ದ ಅವುಗಳ ಜೊತೆ, ಈ ಪ್ರಿಪೋಸಿಷನ್ಸ್ ನ ಜೊತೆ ಹೊಂದಿರತಕ್ಕಂಥ ಸಂಬಂಧವನ್ನು ತಿಳ್ಕೊಳ್ಳೋದಕ್ಕೆ ಒಂದು ವಾಕ್ಯದಲ್ಲಿ ಯೂಸ್ ಮಾಡತಕ್ಕಂಥದ್ದನ್ನು ನಾವು ಪ್ರಿಪೋಸಿಷನ್ಸ್ ಅಂತ ಕರೀತೇವೆ. Preposition is a word which is placed before a noun or a pronoun to know about the relationship with them. ಅವುಗಳ ನಡುವೆ ಇರತಕ್ಕಂಥ ಸಂಬಂಧಗಳನ್ನು ತಿಳ್ಕೊಳ್ಳೋದಕ್ಕೆ ಬೆಳೆಸ್ತಕ್ಕಂಥ ವರ್ಡ್ಸ್ ನಾವೇನಂತ ಕರಿತೀವಿ, ಪ್ರಿಪೋಸಿಷನ್ಸ್ ಅಂತ ಕರೀತಾ ಇದ್ದೀವಿ. ಹಾಗಾದ್ರೆ ಯಾವ್ಯಾವ ವರ್ಡ್ಸ್ ಇದೆ, ವಾಟ್ ಆರ್ ದ ವರ್ಡ್ಸ್ ವಿಚ್ ಆರ್ ದೇರ್ ಇನ್ ಪ್ರಿಪೋಸಿಷನ್ಸ್ ಅಂತ ನೋಡ್ತಾವ? ಎಸ್, ಎಟ್, ಇನ್, ಆನ್, ಬಿಫೋರ್, ಅಕ್ರಾಸ್, ಬಿಹೈಂಡ್, down, above, or, towards, under, beside,
in front of and still there are so many words ரொம்ப prepositions இருக்காங்க so our prepositions la use பண்ணிட்டு நான் ಈ ಒಂದು ವಾಕ್ಯಗಳನ್ನು ಕೂಡ ನಾವು ಸ್ಪೀಕರ್ ಹಾಗಾದ್ರೆ ಸರ್ prepositions ನ ಪಾಠ ಮಾಡೋದಕ್ಕೆ ಅಥವಾ ಯಾವ preposition ನ ಎಲ್ಲಿ ಯೂಸ್ ಮಾಡೋದಕ್ಕೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ that is it is completely depend upon how we have been learned the English till now ಸರ್ ಹಾಗಾದ್ರೆ ಈ ಎಲ್ಲಾ prepositions ಅನ್ನು ನಾವು ಹೇಗೆ ಅಥವಾ ಯಾವ ಜಾಗದಲ್ಲಿ ನಾವು ಪ್ಲೇಸ್ ಮಾಡಬೇಕು ಅನ್ನೋದಾದ್ರೆ ಇಷ್ಟು ವರ್ಷ ನಿಮಗೆ ಇಂಗ್ಲಿಷ್ ಅಲ್ಲಿ ಇರ್ತಕ್ಕಂಥ ನಾಲೆಡ್ಜ್ ಏನಿದೆಯಲ್ಲ ಆ ನಾಲೆಡ್ಜ್ ಅನ್ನ ಮತ್ತೆ ವರ್ಡ್ಸ್ ಅನ್ನ ಯೂಸ್ ಮಾಡ್ತಕ್ಕಂಥ ವೇಲಿ ಇದು ಕಂಡ ಓಕೆ ಸೊ ಫಾರ್ ಎಕ್ಸಾಂಪಲ್ ನಾವು ಆಕ್ಟಿವ್ ಇಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ಐ ಫಾರ್ ಎಕ್ಸಾಂಪಲ್ ಕಂಡಿಲ್ಲ ಐ ಹೋಗ ಎಚ್ ಸಿಕ್ಸ್ ಎಂ ವೆನೆವರ್ ಐ ಆಮ್ ಗೋಯಿಂಗ್ ಟು ಡಿನೋಟ್ ನಾವು ಯಾವಾಗಲೂ ಟೈಮ್ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಇಟ್ ಈಸ್ ಆಬ್ವಿಯಸ್ಲಿ ಯು ಹ್ಯಾವ್ ಟು ಯೂಸ್ ದ ಪ್ರಿಪೋಸಿಷನ್ ಕಾಲ್ಡ್ ಎಟ್ ಐ ಓಪನ್ ಎಟ್ 6 ಎಎಂ ಸೊ ಈ ರೀತಿಯಾಗಿರ್ತಕ್ಕಂಥದ್ದನ್ನು ನಾವು ಯೂಸ್ ಮಾಡ್ತೀವಿ ನೆಕ್ಸ್ಟ್ ಒನ್ ಇನ್ ಅಂತ ದಟ್ ಈಸ್ ಇನ್ ಇನ್ ಅಂತ ಹೇಳೋದಾದ್ರೆ ದ ಗಾಡ್ ಗಾಡ್ ದಟ್ ಈಸ್ ದ ಗಾಡ್ ಈಸ್ ಇನ್ ದ ಟೆಂಪಲ್ ಎಲ್ಲಿದೆ ಹೇಳೋದಾದ್ರೆ ಟೆಂಪಲ್ ನ ಒಳಗಡೆ ಇದೆ ಅಂತ ಹೇಳೋದಕ್ಕೆ ನಾವು ಯೂಸ್ ಮಾಡ್ತೀವಿ ಅಂಡ್ ದೆನ್ ಬಿಫೋರ್ ಅಂತ ಇಸ್ ಆನ್ ಅಂತ ಇದೆ ದ ಬುಕ್ ಈಸ್ ಡ್ಯಾಶ್ ಟೇಬಲ್ ಅಂತ ಏನ್ ಹೇಳ್ತಾರೆ ಇಸ್ ಆನ್ ದ ಟೇಬಲ್ ಯು ಶುಡ್ ನಾಟ್ ಸೇ ಹ್ಯಾಟ್ ದ ಟೇಬಲ್ ಯು ಶುಡ್ ನಾಟ್ ಸೇ ಇನ್ ದ ಟೇಬಲ್ ಇಸ್ ಆನ್ ದ ಟೇಬಲ್ ಸೊ ಈ ರೀತಿ ಇನ್ನು ಸ್ಟಿಲ್ ದೇರ್ ಆರ್ ಸೋ ಮೆನಿ ವರ್ಡ್ಸ್ ಈ ಎಲ್ಲ ವರ್ಡ್ಸ್ ಕೂಡ ಇದೆ ಉಳಿದಿರ್ತಕ್ಕಂಥ ವರ್ಡ್ಸ್ಗೆ ನೀವು ಏನು ಮಾಡಬೇಕು ಅಂದರೆ ಸೆಂಟೆನ್ಸ್ ಅನ್ನು ಫ್ರೇಮ್ ಮಾಡಬೇಕು ಓಕೆ ಅಂಡರ್ಸ್ಟ್ಯಾಂಡ್ ವಾಟ್ ಐ ಟೀಚ್ ದಟ್ ಈಸ್ ಪ್ರಿಪೋಸಿಷನ್ ದ ಲಾಸ್ಟ್ ಇಂಪಾರ್ಟೆಂಟ್ ಸ್ಪೀಚ್ ದಟ್ ಈಸ್ ಪಾಸ್ಟ್ ಸ್ಪೀಚ್ ಇಟ್ ಈಸ್ ದಟ್ ಈಸ್ ಇಂಟರ್ಜೆಕ್ಷನ್ ಇಂಟರ್ಜೆಕ್ಷನ್ ಮೀನ್ಸ್ ಇಂಟರ್ಜೆಕ್ಷನ್ ಈಸ್ ಅ ವರ್ಡ್ ವಿಚ್ ಈಸ್ ಗೋಯಿಂಗ್ ಟು ಎಕ್ಸ್ಪ್ರೆಸಸ್ ಆಫ್ ಈ ಇಂಟರ್ಜೆಕ್ಷನ್ ಈಸ್ ಅ ವರ್ಡ್ ವಿಚ್ ಈಸ್ ಗೋಯಿಂಗ್ ಟು ಎಕ್ಸ್ಪ್ರೆಸಸ್ ಆಫ್ ಸಡನ್ ಫೀಲಿಂಗ್ಸ್ ಸಿ ಮಾನವನು ಏನ್ ಮಾಡ್ತಾನಂದ್ರೆ ಸಡನ್ ಆಗಿ ಕೆಲವಾರು ತನ್ನದೇ ಆದಂತ ಭಾವನೆಗಳನ್ನು ಹೊರಗಡೆ ಹಾಕ್ತಾನೆ ಓಕೆ ಸಡನ್ ಆಗಿ ಆಲ್ ಆಫ್ ಎ ಸಡನ್ ಭಾವನೆಗಳು ಮನೆ ಮಾನವನ ಬಾಯಿಂದ ಹೊರಗಡೆ ಬರುತ್ತಲ್ಲ ಸೊ ಅವುಗಳನ್ನ ನಾವು ಇಂಟರ್ಜೆಕ್ಷನ್ ಅಂತ ಕರಿತಾ ಹೋಗ್ತಾರೆ ಇಂಟರ್ಜೆಕ್ಷನ್ ಈಸ್ ಅ ವರ್ಡ್ ಆಲ್ ಇಂಟರ್ಜೆಕ್ಷನ್ ಈಸ್ ಒನ್ ಅಮಾಂಗ್ ದ ಪಾರ್ಟ್ಸ್ ಆಫ್ ಸ್ಪೀಚ್ ವಿಚ್ ಈಸ್ ಗೋಯಿಂಗ್ ಟು ಎಕ್ಸ್ಪ್ರೆಸಸ್ ಆಫ್ ದ ಸಡನ್ ಫೀಲಿಂಗ್ಸ್ ಮಾನವನಿಗೆ ಬರ್ತಕ್ಕಂತಹ ಕೆಲವಾರು ಸಡನ್ ಆಗಿ ಬರ್ತಕ್ಕಂಥ ಫೀಲಿಂಗ್ಸ್ ಅನ್ನು ಎಕ್ಸ್ಪ್ರೆಸ್ ಮಾಡ್ತಕ್ಕಂಥ ವರ್ಡ್ಸ್ ಗಳನ್ನು ನಾವೇನಂತ ಕರಿತೀವಿ ಇಂಟರ್ಜೆಕ್ಷನ್ ಅಂತ ಹೇಳಿ ಕರೀತಾರೆ ಹಾಗಾದ್ರೆ ಯಾವ್ಯಾವ ಇಂಟರ್ಜೆಕ್ಷನ್ ಅಂದ್ರೆ ದಟ್ ಈಸ್ ಆ ದಟ್ ಈಸ್ ಅ ಲಾಸ್ ಅಂಡ್ ಥರ್ ಥರ್ ಅಂತ ಹೇಳೋದು ಸ್ಟಿಲ್ ದೇರ್ ಆರ್ ಸೋ ಮೆನಿ ಸಡನ್ ಫೀಲಿಂಗ್ಸ್ ವಿಚ್ ಹ್ಯಾಸ್ ಟು ಬಿ ಎಕ್ಸ್ಪ್ರೆಸ್ಡ್ ಬೈ ದ ಹ್ಯೂಮನ್ ಸೊ ಅಂತಹ ಒಂದು ಸಡನ್ ಫೀಲಿಂಗ್ಸ್ ಅನ್ನು ಏನಂತ ಕರಿತೀವಿ ಇಂಟರ್ಜೆಕ್ಷನ್ಸ್ ಅಂತ ಹೇಳ್ತಾರೆ ಸೊ ಅದಕ್ಕೆ ನಾವು ಬೆಸ್ಟ್ ಆಗಿ ಎಕ್ಸಾಂಪಲ್ಸ್ ಅನ್ನು ನೋಡೋದಾದ್ರೆ ಹಾ ಐ ಗಾಟ್ ಅ ಸೀಟ್ ಹಾ ಐ ಗಾಟ್ ಅ ಸೀಟ್ ಸೊ ಆನ್ ಅದನ್ನ ಏನಾಗುತ್ತೆ ದಟ್ ಈಸ್ ಇಂಟರ್ಜೆಕ್ಷನ್ ಅಂಡ್ ಅಲಾಸ್ ಅಲಾಸ್ ಮೀನ್ಸ್ ಅಯ್ಯೋ ಅಂತ ಹೇಳೋದು ಸೊ ದಟ್ ಈಸ್ ಅಲಾಸ್ ಶಿ ಡೈಡ್ ಅಯ್ಯೋ ಅವರು ಸತ್ತೋಗ್ಬಿಟ್ಟು ದಟ್ ಈಸ್ ಇಂಗ್ಲಿಷ್ Wow, what a practical, what a practical is here. What a practical, wow, this is Sundar Bhagavara, again this, wow, Bhagavara. So that is interjection. So, here it is the words, again still, hooray, hariya. So, these are the also the interjections, the words of interjections. So, these are all about parts of speech. After knowing about parts of speech, now I have come up with one of the new grammar concepts that is called homophones. Actually, homophones, homonyms, and synonymous words. So these are the basic components you have already learned in your high school sections. Of course, these homophones is also there in your first few grammar concept. See, homophones are a concept that is developed.
ಇದು ನಿಮ್ಮ ಫಸ್ಟ್ ಪಿ ಯು ಗ್ರಾಮರ್ ಸೆಕ್ಷನ್ ಅಲ್ಲಿ ಇರತಕ್ಕಂತಹ ಒನ್ ಆಫ್ ದ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅಂಡ್ ದಿಸ್ ಕಾನ್ಸೆಪ್ಟ್ ವಿಚ್ ಇಸ್ ಗೋಯಿಂಗ್ ಟು ಕ್ಯಾರಿ 4 ಮಾರ್ಕ್ಸ್ ಇನ್ ಯುವರ್ ಫಸ್ಟ್ ಪಿ ಯು ಎಕ್ಸಾಮಿನೇಷನ್. ಫಸ್ಟ್ ಪಿ ಯು ಎಕ್ಸಾಮಿನೇಷನ್ ಅಲ್ಲಿ ನಿಮಗೆ 4 ಮಾರ್ಕ್ಸ್ ಇರುತ್ತೆ ಈ ಒಂದು ಹೋಮೋಫೋನ್ಸ್ ಮೇಲೆ. ಓಕೆ, ಸೊ ನೌ ಲೆಟ್ ವಿ ಎಂಟರ್ ಇನ್ ಟು ದ ಕಾನ್ಸೆಪ್ಟ್ ಆಫ್ ಹೋಮೋಫೋನ್ಸ್. ಹೋಮೋಫೋನ್ಸ್ ಆರ್ ದ ವರ್ಡ್ಸ್ ವಿಚ್ ಹ್ಯಾವ್ expresses the same pronunciation yet having a different meaning and different spelling. Okay, so look at here, the word homophones, which has to be derived like homophones and the word name derived I told you. It is having two words, that is homo means same and phone means sounds. Look at here, homophones. Homo means same, phone means sounds. That means the words which are having the same sounds, that is called homophones. See, homophones are the pronunciation. ಅಥವಾ ನಾವೇನು ಉಚ್ಚಾರಣೆ ಅಂತ ಏನು ಹೇಳ್ತೀವಲ್ಲ, ಉಚ್ಚಾರಣೆ ಅಂತಕ್ಕಂಥದ್ದು ಸೇಮ್ ಆಗಿರುತ್ತೆ, ಬಟ್ ಡಿಫ್ರೆಂಟ್ ಸ್ಪೆಲ್ಲಿಂಗ್ಸ್ ಇರುತ್ತೆ, ಡಿಫ್ರೆಂಟ್ ಆಗಿರ್ತಕ್ಕಂಥ ಮೀನಿಂಗ್ ಅನ್ನು ಕೊಡುತ್ತೆ. ಅಂತ ವರ್ಡ್ಸ್ ಗಳನ್ನು ನಾವೇನಂತ ಕರಿತೀವಿ, homophones ಅಂತ ಕರಿತೀವಿ. Means homophones are the words which expresses or which comes to the same pronunciation, it having a different meaning and different spelling. So these words are called as homophones. ಹಾಗಾದ್ರೆ ಯಾವ್ಯಾವಿದೆ homophones ಅಂತ ನೋಡೋದಾದ್ರೆ, we are having a plenty of the homophones here in English language. ನಮ್ಮ ಇಂಗ್ಲಿಷ್ ಭಾಷೆಯಲ್ಲಿ ತುಂಬಾ ಹಲವಾರು ರೀತಿಯಾಗಿರ್ತಕ್ಕಂತಹ ನಮಗೆ homophones ಸಿಗ್ತಾ ಹೋಗುತ್ತೆ. ಅದರಲ್ಲಿ ನಾನು ಕೆಲವಾರು ಹೋಮೋಫೋನ್ಸ್ ಗಳನ್ನ ನಿಮ್ಮ ಎದುರುಗಡೆ ತಗೊಂಡ್ಬಂದಿದ್ದೀನಿ. ಲೈಕ್ ಯು ನೋ ಒನ್ ಬೈ ಒನ್ ದಿಸ್ ನೈಟ್ ನೈಟ್. ಸಿ, ಹೋಮೋಫೋನ್ಸ್ ಅಂತ ಏನ್ ಹೇಳಿದಾಗ, ಹೋಮೋಫೋನ್ಸ್ ಆರ್ ದ ವರ್ಡ್ಸ್ ವಿಚ್ ಹ್ಯಾವಿಂಗ್ ಅ ಸೇಮ್ ಆರ್ ದ ಸಿಮಿಲರ್ ಪ್ರೊನೌನ್ಸಿಯೇಷನ್ ಯೆಟ್ ಡಿಫ್ರೆಂಟ್ ಮೀನಿಂಗ್ ಅಂಡ್ ಸ್ಪೆಲ್ಲಿಂಗ್. ನೋಡಿ, ಡಿಫ್ರೆಂಟ್ ಮೀನಿಂಗ್ ಮತ್ತೆ ಸ್ಪೆಲ್ಲಿಂಗ್ ಆಗಿರುತ್ತೆ, ಆದರೆ ವಿಚಾರ ಏನಾಗಿರುತ್ತೆ ಸೇಮ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಲುಕಟ್ ಇಯರ್ ನೈಟ್ ನೈಟ್ ಉಚ್ಚಾರಣೆ ಅಂತಕ್ಕಂಥದ್ದು ಸೇಮ್ ಆಗಿದೆ. ದ ಪ್ರೊನೌನ್ಸಿಯೇಷನ್ ಆಫ್ ದ ವರ್ಡ್ ಇಸ್ ಸೀಮ್ಸ್ ಟು ಬಿ ಲೈಕ್ ವೆರಿ ಸಿಮಿಲರ್, ದಟ್ ಇಸ್ ನೈಟ್ ನೈಟ್. ಹಾಗಾದ್ರೆ ವರ್ಡ್ಸ್ ಹಾಗಾದ್ರೆ ಮೀನಿಂಗ್ ಹಾಗೆ ಇದೆಯಾ? ನೋ. ಹಾಗಾದ್ರೆ ವರ್ಡ್ಸ್ ಕೂಡ ಸೇಮ್ ಇದೆಯಾ? ಲುಕಟ್ ಎನ್ ಐ ಜಿ ಎಸ್ ಟಿ ಕೆ ಎನ್ ಐ ಕೆ ಎನ್ ಐ ಜಿ ಎಚ್ ಟಿ ದಟ್ ಮೀನ್ಸ್ ನೈಟ್ ಮೀನ್ಸ್ ಎನ್ ಐ ಜಿ ಎಸ್ ಟಿ ಅಂದ್ರೆ ರಾತ್ರಿ, ಕೆ ಎನ್ ಐ ಜಿ ಎಚ್ ಟಿ ಮೀನ್ಸ್ ಲೈಕ್ ನಾವು ಹೇಳ್ತೇವೆ. And one more concept, that is son, S-O-N, S-U-N, S-O-N, Maga, S-U-N, son, that is Surya, the son of the head. And now, look at here, N-O-W, now, means Ega, and now, that is Gottu, that is V-1 of the head, V-1 means present tense. Present tense means, I know about you. See, for example, Raju know about Ravi. Look at here. Raju know about Ravi and Tai. We have to do it. K-N-O-W. And one more example. Raju now in this Chitradurga. Now repeatedly N-O-W. That means N-O-W means Gurti, Gurtu, and N-O-W means Nakiga. And ate, I ate them. Nanana ate Marti, Nista Padodhilanta, that is, sorry, that is A-T-E means, that is the past form of eat. Eat, ate, ate. Tinde, that is, and E-I-G-S-T, ate. And write, W-R-I-T, write, bariyo, R-I-G-S-T, yes. What you have said, it is absolutely right. Absolutely right in the language, R-I-G-S-T, in the category. And B-E, that is B forms, and the B-E, that is anything put over there. N-E-W, new, vashalo. K-N-E-W, I knew about you. Nani kong bagi tumba chana kutit tu, antara yung yura, so that is. And meet, I meet my friends, ರತನ್. ನಾನು ನನ್ನ ಫ್ರೆಂಡ್ ರತನ್ ಅನ್ನ ಭೇಟಿ ಆಗಿದೆ. ಅಂಡ್ ಐ ಲೈಕ್ ಮೀಟ್, ದಟ್ ಇಸ್ ಮಾಂಸ ಅಂತ ಹೇಳಿದ್ರು.
Mai deci aia e Lis E Tare cu Cudă And e aia Gal And ear Telescope Deci e aia Ear And e for For And e fear For Dura It is a for Nima gabi And weak anta bandre W E A This seems to be like a very weak ಅವನ ಅರ್ಥ ತುಂಬ ವೀಕ್ ಆಗಿದ್ದಾನಲ್ಲ ಯಾಕೆ ಬರ್ತೀರ ಅವಾಗ ಡಬ್ಲ್ಯೂ ಇ ಎ ಕೆ ಬರೀ ಡಬ್ಲ್ಯೂ ಡಬಲ್ ಇ ಕೆ ದಿಸ್ ವೀಕ್ ಸೀಮ್ಸ್ ಟು ಬಿ ಲೈಕ್ ಎ ವೆರಿ ಬೋರಿಂಗ್ ಈ ವೀಕ್ ತುಂಬಾ ಬೋರ್ ಆಗ್ತಾ ಇದೆ ಡಬ್ಲ್ಯೂ ಇ ಇ ಕೆ ಅಂಡ್ ಎಸ್ ಎಲ್ ಜಿ ಎಸ್ ಟಿ ಸಿ ಐ ಟಿ ಇ ಟಿ ಎಚ್ ಇ ಆರ್ ಇ ಟಿ ಎಚ್ ಇ ಐ ಆರ್ ಇಚ್ ಟಿ ಎಚ್ ಇ ಐ ಆರ್ ಮೀನ್ಸ್ ಇಟ್ ಬಿಲಾಂಗ್ಸ್ ಟು ದೇರ್ ಪ್ರಾಪರ್ಟಿ ಬಿ ದೇರ್ ಇಲ್ಲೇ ಇರು ಅಂತ ಹೇಳಿದ್ರೆ ಟಿ ಎಚ್ ಇ ಆರ್ ಇ ಟಿ ಎಚ್ ಇ ಐ ಆರ್ ಮೀನ್ಸ್ ಅವರಿಗೆ ಅಂಡ್ ಸಿ ನೋಡೋ ಇಸ್ ಇ ಎ ಸಮುದ್ರ ಸೊ ದೀಸ್ ಆರ್ ದ ಸಮ್ ಆಫ್ ದ ವರ್ಡ್ಸ್ ಐ ಹ್ಯಾವ್ ಕಮ್ ಅಪ್ ಹಿಯರ್ ಫಾರ್ ಯುವರ್ ಗ್ರಾಫ್ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ದಟ್ ಇಸ್ ದೀಸ್ ಆರ್ ಆಲ್ ಕಾಲ್ಡ್ ಆಸ್ ಹೋಮೋಫೋನ್ಸ್ ದಟ್ ಮೀನ್ಸ್ ಹೋಮೋಫೋನ್ಸ್ ಆರ್ ದ ವರ್ಡ್ಸ್ ವಿಚ್ ಆರ್ ಗೋಯಿಂಗ್ ಟು ಹ್ಯಾವ್ ದ ಸೇಮ್ ಪ್ರೊನೌನ್ಸಿಯೇಷನ್ ಯೆಟ್ ಡಿಫ್ರೆಂಟ್ ಮೀನಿಂಗ್ ಅಂಡ್ ಡಿಫ್ರೆಂಟ್ ಸ್ಪೆಲ್ ದೀಸ್ ವರ್ಡ್ಸ್ ಆರ್ ಕಾಲ್ಡ್ ಹೋಮೋಫೋನ್ಸ್ ಅಂಡ್ ದೀಸ್ ಆರ್ ದ ಎಕ್ಸಾಂಪಲ್ಸ್ ಫಾರ್ ಹೋಮೋಫೋನ್ಸ್ ಓಕೆ Yes, dear students, after knowing the meaning of homophones and some of the words of homophones, now I have come up with the two examples for the homophones. The homophones ke examination ki yaad ke get kar rahe hain very examples na enter hai the first example India bagged 9 wickets and made 220 runs in 40 overs Harbhajan was the dash man guy. So we have the homophones are used model to tell that. Look at the homophones they have given LOST and LAST. That is LOST means yellow color color. That is India of LOST India lost 9 wickets and made 220 runs in 40 overs. Harbhajan was the that is ಇಂಡಿಯಾ ಲಾಸ್ಟ್ 9 ವಿಕೆಟ್ಸ್ ಅಂಡ್ ಮೇಡ್ 220 ರನ್ಸ್ ಇನ್ 40 ಓವರ್ಸ್ ಹರ್ಭಜನ್ ವಾಸ್ ದ ಲಾಸ್ಟ್ ಮ್ಯಾನ್ ದಟ್ ಮೀನ್ಸ್ ಸೊ ಈ ರೀತಿಯಾಗಿರ್ತಕ್ಕಂಥ ಹೋಮೋಫೋನ್ಸ್ ಅನ್ನ ರೈಟ್ ಫಾರ್ಮ್ ಅಲ್ಲಿ ಕರೆಕ್ಟ್ ಆಗಿ ನಾವು ಯೂಸ್ ಮಾಡ್ತೀವಿ ಅಂಡ್ ಫಾರ್ ಮೋರ್ ಎಕ್ಸಾಂಪಲ್ ದ ಡ್ರೈವರ್ ಬಿಕೇಮ್ ಡ್ಯಾಶ್ ಬಿಕಾಸ್ ಇಟ್ ವಾಸ್ ಆಲ್ರೆಡಿ ಅಂಡ್ ಹಿ ವಾಸ್ ಡ್ಯಾಶ್ ಈ ನಮಗೆ ಒನ್ ಹೋಮೋಫೋನ್ ವರ್ಡ್ ಬಂದಿದ್ದಾರೆ ಎ ಎಲ್ ಜಿ ಆರ್ ವೈ ಎಚ್ ಯು ಎಲ್ ಜಿ ಆರ್ ವೈ ದಟ್ ಇಸ್ ಹಂಗ್ರಿ ಆ್ಯಂಗ್ರಿ ಸೊ ಈ ಎರಡು ವರ್ಡ್ ಅನ್ನು ನೋಡಿದ್ರೆ ಎ ಎಲ್ ಜಿ ಆರ್ ವೈ ಮೀನಿಂಗ್ ಏನಪ್ಪ ಅಂದ್ರೆ ಸಿಟ್ಟು ಸಿಟ್ ಬಂದಿರೋದು ಎಚ್ ಯು ಎಲ್ ಜಿ ಆರ್ ವೈ ಮೀನ್ಸ್ ಸ್ಟಾರ್ ಮೋಷನ್ ಹಸ್ವಾಗ ಇಲ್ಲಿ ಆಗಲೇ ಯಾವ್ದು ಬರುತ್ತೆ ದ ಡ್ರೈವರ್ ಬಿಕೇಮ್ ಆ್ಯಂಗ್ರಿ ಎ ಜಿ ಆರ್ ವೈ ಆ್ಯಂಗ್ರಿ ಬಿಕಾಸ್ ಇಟ್ ವಾಸ್ ಆಲ್ರೆಡಿ ಲೇಟ್ ಆ್ಯಂಡ್ ಇಟ್ ವಾಸ್ ಹಂಗ್ರಿ ಎಚ್ ಯು ಎಲ್ ಜಿ ಆರ್ ವೈ ಸೊ ಈ ರೀತಿಯಾಗಿರ್ತಕ್ಕಂಥ ಹೋಮೋಫೋನ್ಸ್ ಅನ್ನ ರೈಟ್ ವೇಲಿ ಸೆಂಟೆನ್ಸಸ್ ಅಲ್ಲಿ ಯೂಸ್ ಮಾಡೋದ್ರ ಮೂಲಕ ನಾವು ಒಂದು ಬ್ಲ್ಯಾಂಕ್ಸ್ ಅನ್ನು ಫಿಲ್ ಮಾಡಿದ್ರೆ ಸೊ ಯು ವಿಲ್ ಗೆಟ್ ಅ ಗುಡ್ ಮಾರ್ಕ್ಸ್ ಸೊ ಇಲ್ಲಿ ಮಾಡಬೇಕು ಅಂದ್ರೆ ಯುವರ್ ಡ್ಯೂಟಿ ಇಸ್ ದಟ್ ಯು ಹ್ಯಾವ್ ಟು ಲೀಸ್ಟ್ ನಿಯರ್ಲಿ 100 ಹೋಮೋಫೋನ್ಸ್ 100 ಹೋಮೋಫೋನ್ಸ್ ಅನ್ನ ಲೀಸ್ಟ್ ಔಟ್ ಮಾಡಿಕೊಂಡು ಅದರ ಮೀನಿಂಗ್ ಅನ್ನು ತಿಳ್ಕೊಂಡಿದ್ರೆ ಸೊ ಇಟ್ ವಿಲ್ ಬಿ ದಿಸ್ ಕಾನ್ಸೆಪ್ಟ್ ವಿಲ್ ಬಿಕಮ್ ವೆರಿ ಯೂಸ್ಫುಲ್ ಟು ಓಕೆ ಸೊ ಐ ವಿಲ್ ಕಮ್ ಅಪ್ ವಿತ್ In my next video class, I will come up with one of the most important things that is articles. Articles are the topic now in the next video class later. And this articles which is going to be carrying you nearly 4 marks near the first few examination. In my first few examination, articles are the concept of 4 articles. So, articles are the definite article, definite articles are the ones that are the ones. ನೆಕ್ಸ್ಟ್ ವಿಡಿಯೋ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿ ಓಕೆ ಅಂತ